ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ರೂಬೀಸ್ ಹ್ಯಾಪಿ ಹೋಮ್. ಗುಡ್ ಮಾರ್ನಿಂಗ್. ಆ ಕಡೆನೂ ಮರಗಳಿದೆ ಫ್ರೆಂಡ್ಸ್. ಅಲ್ಲಿಂದ ಎಲ್ಲಿಂದ ಬಂದ್ರೂ ತುಂಬ ಬಿಸಿಲು. ಈ ರೋಡಿಗೆ ಬಂದಿದ್ದೇನೆ ಒಂದೊಂದು ಮನೆ ಹತ್ರನೂ ಒಂದೊಂದು ಮರ ಇದೆ. ನನ್ನ ಮಗನೂ ಬಂದ ಕರ್ಕೊಂಡೋಗೋಕ್ಕೆ. ಅಲ್ಲಿಂದ ಎಷ್ಟು ಬಿಸಿಲಿರುತ್ತೆ ಫ್ರೆಂಡ್ಸ್. ಈ ರೋಡಿಗೆ ಬರ್ತಿದ್ದಂಗೆ ಒಂಥರ ಎ ಸಿ ಗಾಳಿ ತಂಪಾಗಿರುತ್ತೆ. ಅದಕ್ಕೆ ಹೇಳೋದಲ್ವಾ, ಮನೆ ಮುಂದೆ ಒಂದೊಂದು ಮರ ಹಾಕಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ನಿಮ್ಮ ಮನೆ ಮುಂದೆ ಸಾಧ್ಯ ಆದರೆ ಈ ರೀತಿ ಒಂದೊಂದು ಮರ ಹಾಕಿ, ಎಲ್ಲರಿಗೂ ತಂಪಾಗಿರುತ್ತೆ. ಎಲ್ಲ ಕಡೆನೂ ಇದೆ. ರೋಡಿಗೆ ಬಂದ್ರೇ ಏನೋ ಒಂಥರ ಖುಷಿ ಮತ್ತು ಮನೆಗಳು ಚೆನ್ನಾಗಿದೆ. ಮನೆ ತುಂಬ ಗಿಡಗಳು ಹಾಕಿರ್ತಾರೆ, ಚೆನ್ನಾಗಿದೆ ಫ್ರೆಂಡ್ಸ್, ಇಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಮಗನ ಕರ್ಕೊಂಡು. ಮಗ ಇಲ್ಲಿಗೆ ಅಂದ, ಮನೆಗೆ ಅಂದೆ. ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಹೋಗಿ ನೋಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಏನು ನಾ ಬರಲ್ಲ ನಾನು ಬರಲ್ಲ. ನಾನು ಬರಲ್ಲ, ನಾನು ಹೋಗ್ತೀನಿ. ಹೋಗು ಪಾಪ. ಅತಿ ಪ್ರೀತಿಯಿಂದ ಕರೆಯೋ ನಾಯಿ ನೀನೇ ನನ್ನ. ಹಾಂ ಟೈಗರ್. ಏನು ಟೈಗರ್ ಸಮಾಚಾರ? ಫ್ರೆಂಡ್ಸ್, ಅಲ್ಲಿ ನನ್ನ ಫ್ರೆಂಡ್ ಮನೆಯಿಂದ ಮನೆಗೆ ಬಂದೆ. ಅಂಗಡಿ ಹತ್ರ ಬಂದಿದ್ದೀನಿ. ಅಲ್ಲಿ ಫ್ರೆಂಡ್ ಜೊತೆಲಿ ವಿಡಿಯೋ ಹಿಡಿಯೋಣಾದರೆ ಅವ್ರು ತುಂಬ ನಾಚ್ಕೊಳ್ತಿದ್ರು. ಸೈಲೆಂಟ್ ಆಗೋದೆ. ಅವ್ರಿಗೆ ಯಾಕೆ ತೊಂದರೆ ಕೊಡಬೇಕಂತ. ಅವ್ರು ಹುಷಾರಿರಲಿಲ್ಲ. ಸೊ ಹೋಗಿ ಹಾಗೆ ನೋಡ್ಕೊಂಡು ಬಂದೆ. ಇಲ್ಲಿ ಅಂಗಡಿ ಹತ್ರ ಬಂದರೆ ವಿಹಾಸು ಪಾರಿವಾಳಗೆಲ್ಲ ಊಟ ಆಗ್ತಾಯಿದ್ದ. ಈ ಪಾರಿವಾಳ ಕತೆ ಏನಾಗಿದೆ ಅಂದರೆ, ನಮ್ಮ ಅಂಗಡಿ ಹತ್ರ ಸುಮಾರು ಪಾರಿವಾಳಗಳು ಫ್ರೆಂಡ್ಸ್. ಅಂದರೆ ಈಗೀಗ ಬರಲಿಕ್ಕೆ ಜಾಸ್ತಿ ಆಗಿದೆ ತುಂಬಾ. ಫಸ್ಟಿಗೆ ಒಂದು 2 ಪಾರಿವಾಳ ಬಂತು, 3 ಬಂತು, 4 ಬಂತು. ಸರಿ, ಇವ್ರು ಏನು ಮಾಡ್ತಿದ್ರು, ಒಂದು 10 ರೂಪಾಯಿ 20 ರೂಪಾಯಿಗೆ ಆ ರೀತಿ ಕಳ್ಳೆ ಹೋಗ್ತದ್ದು ದಿನ ಒಂದು 2 ಹಾಕ್ತಾಯಿದ್ರು. ಅದೇನಾಗಿದೆ, ಈಗ ಬೆಳಗ್ಗೆ ಹೊತ್ತು ಒಂದು ಟೈಮು ಮತ್ತು ಈವ್ನಿಂಗ್ ಒಂದು ಟೈಮ್. ಈವ್ನಿಂಗನೇ ಒಂದು 3 ಆಫ್ಟರ್ನೂನ್ ಅಂದ್ಕೊಳ್ಳಿ, ಒಂದು 3 o'clock ಇಲ್ಲ 2:30 ಒಳಗಡೆ ಕರೆಕ್ಟಾಗಿ ಪಕ್ಕ ಗಂಟೆ ಹೊಡೆದಂಗೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಎಷ್ಟು ಪಾರಿವಾಳ ಬರುತ್ತೆ ಅಂದರೆ ಸುಮಾರು ಪಾರಿವಾಳ. ಫಸ್ಟು ನಾನು ನೋಡ್ದಂಗೆ ಫಸ್ಟ್ ದಿವಸ 4 ನೋಡಿದೆ, ಆಮೇಲೆ 6 ನೋಡಿದೆ. ಇವತ್ತು ನೋಡಿ ಸುಮಾರು ಒಂದು 20, ಒಂದು 16 ಮೇಲೆ ಇದೆ ಪಾರಿವಾಳ ಇಲ್ಲಿ. ಭಾಳ ಖುಷಿಯಾಗುತ್ತೆ ಪಾರಿವಾಳಕ್ಕೆಲ್ಲ ಊಟ ಹಾಕ್ಲಿಕ್ಕೆ. ವಿಹಾಸ್ ಅಂತೂ ಕುಣಿದಾಡ್ತಾನೆ ಹಾಗೆ ಅದಕ್ಕೆಲ್ಲ ಊಟ ಹಾಕ್ಲಿಕ್ಕೆ. ನಾವು ಕೊಡೋದು ಲೇಟ್ ಆದ್ರೂ ಸೀದಾ ಅಲ್ಲಿ ಅಂಗಡಿ ಹತ್ರನೇ ಓಡೋಗಿ, ಅಂಕಲ್ ನಾನು ಆಮೇಲೆ ಕಾಸು ಕೊಡಿಸ್ತೀನಿ ಮಮ್ಮಿ ಕೈಲಿ, ನೀವು ಕೊಡಿ ಬೇಗ ಪಾರಿವಾಳ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರ ಹತ್ರನೇ ಜೋರು ಮಾಡಿ ಕಳ್ಳೆ ಪಪ್ಪು ತೊಗೊಂಡು ಬಂದು ಪಾರಿವಾಳಕ್ಕೆ ಹಾಕಿ ಬಾಯಿ ಮಾಡ್ತಾಯಿದ್ದಾನೆ. ಮತ್ತು ಏನೋ ಕವರ್ ಹಿಡ್ಕೊಂಡು ಆಟ ಆಡ್ತಾಯಿದ್ದಾನೆ. ಇಲ್ಲೇನೋ ತರಲೆ ಮಾಡ್ತಿದ್ದ, ಅವನಿಗೆ ಗೊತ್ತಿಲ್ದಿರೋ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಕವರ್ ಹಾಕ್ಕೊಂಡು ಬರ್ತಾ ಇದ್ದಾನೆ ಅವನು ಗೊತ್ತೇ ಇಲ್ಲ. ಚೆನ್ನಾಗಿಲ್ಲ. ನಾನು ಯಾಕೆ ವಿಡಿಯೋ ಮಾಡಲಿ? ಅಲ್ಲೋ ಕವರ್ ಕುಬೇರ, ಕವರ್ ಶಕ್ತಿ ಮ್ಯಾನ್. ಕವರ್ ಶಕ್ತಿ ಮ್ಯಾನ್. ಸರಿ ಫ್ರೆಂಡ್ಸ್, ಹಂಗೆ ಇಲ್ಲೂ ಸಾಯಂಕಾಲ ಆಯ್ತಾ ಬಂತು. ಸರಿ ಮನೆಗೆ ಹೋಗೋಣ ಅಂತ ಮನೆಗೆ ಹೋದ್ವಿ. ಮನೆಗೆ ಹೋದರೆ ಸಂಡೇ ಆಗಿರೋದ್ರಿಂದ ಚಿಕನ್ ತೊಗೊಂಡು ಬಂದಿದ್ದರು. ಚಿಕನ್ದು ಆಲ್ರೆಡಿ ರೆಸಿಪಿ ಹಾಕಿದ್ದೀನಿ, ಹಂಗಾಗಿ ಅದು ತೋರಿಸ್ಲಿಲ್ಲ. ಮೇಲಿನ ಮೇಲೆ ಚಿಕನ್ ಗ್ರೇವಿ ಮಾಡಿದ್ದೆ ತೆಳುವಾಗಿ. ಸ್ವಲ್ಪ ಸಾಂಬಾರು ನೀರಾಗಿ ಮಾಡಿದ್ದೀನಿ. ಅದೇ ಚಿಕನ್ನ ಎತ್ತಿ ಈ ಕಡೆ ಸ್ವಲ್ಪ ನಾನು ಗಟ್ಟಿಯಾಗಿ ಗ್ರೇವಿ ಥರ ಸ್ವಲ್ಪ ಮಾಡಿಕೊಂಡೆ. ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಸೈಡ್ ಡಿಶ್ ಬೇಕಾಗತ್ತೆ ನೈಟ್ ಟೈಮು, ಹಂಗಾಗಿ ಅವ್ರಿಗೆ ಇಲ್ಲಿ ಈ ಕಡೆ ಸಪ್ರೇಟಾಗಿ ಮಾಡಿಕೊಂಡೆ. ಅವ್ರು ಬ್ರೆಡ್ ಹಾಕ್ಕೊಂಡು ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಹಾಗೆ ರೈಸ್ ಮಾಡಿ ಇವತ್ತೊಂದು ವೀಡಿಯೋ ಅಂದರೆ ಸಂಡೇ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಗ ಚಿಕನ್ ಬೇಕು ಅಂದ, ಅವನಿಗೆ ಚಿಕನ್ ಕೂಡ ಈಸ್ಕೊಟ್ವಿ ಫ್ರೆಂಡ್ಸ್. ಇದು ಬಂದು ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ಅಂದರೆ ಸೋಮವಾರದ್ದು. ಸೋಮವಾರ ಕೂಡ ಅಷ್ಟೇ, ನಾನು ಹೇಳಿದ್ನಲ್ಲ ಭಾನುವಾರ ಎಷ್ಟೊಂದು ಪಾರಿವಾಳ ಬಂದಿತ್ತು ಅಂತ. ಸೋಮವಾರನೂ ಅಷ್ಟೇ ನೋಡಿ, 3 ಗಂಟೆ ಕರೆಕ್ಟಾಗಿ ವಾಚ್ ಕೂಡ ತೋರಿಸ್ದೆ ನಾನು. 3 ಗಂಟೆ ಕರೆಕ್ಟಾಗಿ ಮತ್ತೆ ಪಾರಿವಾಳ, ಅಷ್ಟೊಂದು ಪಾರಿವಾಳ ಬಂದಿತ್ತು. ಅವತ್ತು ಸಹ ಮಕ್ಕಳು ಊಟ ಹಾಕ್ತಾಯಿದ್ರು. ಸೊ ತಿಂತಾಯಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಖುಷಿ ಆಗುತ್ತೆ ಅಂದರೆ, ನಮ್ಮ ತಂದೆ ತಾಯಿಗೆ ನಾವು ಜೊತೆಯಲ್ಲಿದ್ದರೆ ಹೇಗೆ ಊಟ ಹಾಕಿ ಸಾಕ್ತೀವೋ ಅಷ್ಟು ಖುಷಿ ಕೊಡುತ್ತೋ, ಹಾಗೆ ನಮ್ಮನ್ನು ನಂಬಿ ಬಂದಂಥ ಪ್ರಾಣಿಗಳಿಗೆ ಯಾವುದೇ ಪ್ರಾಣಿ ಆಗ್ಬೋದು, ಒಂದು ತುತ್ತು ನಮ್ಮ ಕೈಯಲ್ಲಾಗಿದ್ದು ಒಂದು ನೀರಿಡೋದು, ಏನಾದರೂ ಒಂದು ಆಹಾರ ಕೊಟ್ಟಾಗ ಅದರಲ್ಲಿ ಸಿಗೋ ಸಂತೋಷ ನೆಮ್ಮದಿನೇ ತುಂಬ ಚೆಂದ ಫ್ರೆಂಡ್ಸ್. ಎಲ್ಲರೂ ಅಷ್ಟೇ, ನಿಮ್ಮ ಕೈಯಲ್ಲಾಗಿದ್ದ ಆಹಾರ ಹಾಕಿ ಆ ನೆಮ್ಮದಿ ನೀವು ಎಂಜಾಯ್ ಮಾಡಿ, ಅನುಭವಿಸಿ ಹೇಳ್ತೀನಿ. ಆ ಖುಷಿ ಎಷ್ಟು ಮನಸ್ಸಿಗೆ ಉಲ್ಲಾಸ ಕೊಡುತ್ತೆ ಗೊತ್ತಾ. ಎಲ್ಲರೂ ಟ್ರೈ ಮಾಡಿ ಫ್ರೆಂಡ್.
ಅಲ್ಲೂ ವಿಡಿಯೋ ಎಲ್ಲ ಆದಮೇಲೆ ಮನೆಗೆ ಬಂದೆ ಫ್ರೆಂಡ್ಸ್. ಮನೆಗೆ ಬಂದು ಸ್ವಲ್ಪ ಸಾಯಂಕಾಲ ಎಲ್ಲ ಕೆಲಸ ಮಾಡಿ ಹಾಗೆ ಫ್ರೀಯಾಗಿ ಕೂತಿದ್ದೆ. ವಿಹಾಸ್ ಎಷ್ಟು ಹತ್ರ ಕೂತ್ಕೊಂಡು ಟಿ ವಿ ನೋಡ್ತಿದ್ದಾನೆ ನೋಡಿ. ಗದ್ರಿದ್ರೆ ತಿರುಗಿ ನೋಡ್ತಾ ಇದ್ದಾನೆ. ಕೂತ್ಕೊಂಡು ಟಿ ವಿ ನೋಡೋದು. ಬಾ ದೂರ ಬಾ. ನಿಮ್ಮ ಮನೇಲೂ ಮಕ್ಕಳು ಸೋಫಾ ಹತ್ರಕ್ಕನ ಕೂತ್ಕೊಂಡು ಟಿ ವಿ ನೋಡ್ತಾರೆ ಫ್ರೆಂಡ್ಸ್. ಅವ್ರಿಗೆ ಸ್ವಲ್ಪ ಅವಾಗ ಹೇಳಿ ಹಿಂದೆ ಕೂತ್ಕೊಂಡು ಟಿ ವಿ ನೋಡಿ ಅಂತ. ನಮ್ಮ ಹುಡುಗನಿಗೆ ಎಷ್ಟು ಹೇಳಿದ್ರು ಏನೋ ಟಿ ವಿಗೆ ಹೋಗಿ ಹೊಡ್ಕೊಬಿಟ್ಟಿರ್ತಾನೆ. ಟಿ ವಿ ಮೇಲೆ ಮಲ್ಕೊಳ್ಬೇಕಾದ್ರೂ ಟಿ ವಿ ನೋಡ್ತಾನೆ. ಆ ಥರ ಅವಾಗವಾಗ ಅವನಿಗೆ ರಿಮೈಂಡ್ ಮಾಡ್ತಾನೆ ಇರಬೇಕು, ದೂರ ಹೋಗು ಅಂತ. ನೈಟು ಈಗಾಗಲೇ 9:15 ಆಗಿದೆ ಫ್ರೆಂಡ್ಸ್. ಮನೆಗೆ ಬರೋದು ಲೇಟ್ ಆಯಿತು ಇವತ್ತೇನಂತ ಬ್ಲಾಗ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಮನೇಲಿ ಸ್ವಲ್ಪ ಚಿಕನ್ ಸಾಂಬಾರಿದೆ, ಸಂಡೇ ಮಾಡಿರೋದು. ಸೊ ನೆನ್ನೆ ನೈಟು ಊಟ ಮಾಡಿದ್ವಿ ಅಷ್ಟೇ, ಅದನ್ನು ಹಾಗೆ ಫ್ರಿಜ್ಜಿಗೆ ತಿಟ್ಬಿಟ್ಟಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ಗ್ರೇವಿ ಇದೆ, ಅದೇ ಗ್ರೇವಿಗೆ ಸ್ವಲ್ಪ ಇವಾಗ ಇಡ್ಲಿ ಆಗಲಿ ರೈಸ್ ಆಗಲಿ ಮಾಡ್ಕೊಂಡು ಊಟ ಮಾಡ್ಕೊಳ್ತೀವಿ. ಇವತ್ತಿಗೆ ಇಲ್ಲಿ ಬ್ಲಾಗ್ನ ಮುಗಿಸ್ತೀನಿ. ಅವನು ಪಾರಿವಾಳಗೆಲ್ಲ ಊಟ ಹಾಕಿದ್ದಾನೆ, ಅದೆಲ್ಲ ಹಾಕ್ತೀನಿ ವಿಡಿಯೋನ ನೋಡಿ. ಮುಲಿಬೇಡ ಬಾ. ಏನಾದರೂ ಮಾತಾಡೋಣ ಅನ್ನೋ ಟೈಮ್ಗೆ ಕರೆಕ್ಟಾಗಿ ಬ್ರೇಕ್ ಡ್ಯಾನ್ಸು ಡಿಸ್ಕೋ ಡ್ಯಾನ್ಸು ಎಲ್ಲ ಆಡ್ಕೊಂಡು ಬರ್ತಾ ಇರ್ತಾನೆ. ಕರೆಕ್ಟ್ ಟೈಮ್ಗೆ ಎಂಟ್ರಿ ಆಗಿ ಹೋಗ್ತಾನೆ ನನ್ನ ಪಕ್ಕದಲ್ಲಿ, ಅಲ್ವೇನೋ? ಎಲ್ಲಿ ನಿಮ್ಮಪ್ಪ? ಇನ್ನೂ ಬಂದಿಲ್ಲ. ಅವ್ರ ಅಪ್ಪನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್, ಇನ್ನೂ ಬಂದಿಲ್ಲ. ಆಲ್ರೆಡಿ ಟೈಮು 9:15 9:20 ಆಗೋಯ್ತು. ಸೊ ಬರಬೇಕು, ಇನ್ನೂ ಊಟ ಮಾಡಿಲ್ಲ. ಅವ್ರು ಬಂದಮೇಲೆ ಊಟ ಮಾಡೋದು. ಫ್ರೆಂಡ್ಸ್ ಎಲ್ಲರೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಯಾಕೆ ಸಬ್ಸ್ಕ್ರೈಬ್ ಆಗ್ತಿಲ್ಲ? ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೋತ್ಸಾಹನೇ ನಮಗೆ ತುಂಬ ಬೇಕು. ನೀವು ಎಷ್ಟು ಸಬ್ಸ್ಕ್ರೈಬ್ ಆಗ್ತಾ ಇರ್ತೀರೋ ನಮಗಷ್ಟು ಖುಷಿ ಆಗ್ತಾ ಇರುತ್ತೆ. ಜನ ನಮ್ಮನ್ನು ನೋಡ್ತಿದ್ದಾರೆ, ನಮ್ಮನ್ನು ಗುರ್ತಿಡಿತಾ ಇದ್ದಾರೆ, ನಮ್ಮ ವೀಡಿಯೋಸ್ನ ಲೈಕ್ ಮಾಡ್ತಾರೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಯಾಕೆ ಫ್ರೆಂಡ್ಸ್, ಚೆನ್ನಾಗಿ ಮೇಕಪ್ ಮಾಡಿಕೊಂಡು ನಾವು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ವೀಡಿಯೋ ಮಾಡಿದ್ರೆ ಮಾತ್ರ ನೋಡ್ತೀರಾ. ಹಾಗೆಲ್ಲ ನೀವು ಮಾಡಲ್ಲ ಅನ್ನೋದು ನನಗೆ ಗೊತ್ತು. ಏಕೆಂದರೆ ನಮ್ಮ ಜನ ನಮ್ಮನ್ನು ಪ್ರೀತಿ ಮಾಡದೆ ಇನ್ಯಾರನ್ನ ಪ್ರೀತಿ ಮಾಡ್ತಾರೆ ಅಲ್ವಾ ಫ್ರೆಂಡ್ಸ್? ನಮಗೆಲ್ಲ ಒಂದು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನಿಮ್ಮನ್ನು ಕೇಳ್ಕೊಳ್ತೀನಿ. ನೋಡಿ ಪುಟಾಣಿ ಶಾರ್ಟ್ಸ್ ಎಲ್ಲ ಹಾಕ್ತಾಯಿದ್ದಾನೆ. ಹೇಳಪ್ಪ ನನ್ನ ಶಾರ್ಟ್ಸ್ ಎಲ್ಲರೂ ನೋಡಿ ಲೈಕ್ ಮಾಡಿ ಅಂತ. ಅವ್ನು ನಾಚಿಕೆ ಪಡ್ತಿದ್ದಾನೆ. ಅವ್ನ ಶಾರ್ಟ್ಸ್ ಎಲ್ಲ ಚೆನ್ನಾಗಿ ರನ್ ಆಗ್ತಾಯಿದೆ. ಪರವಾಗಿಲ್ಲ ಫ್ರೆಂಡ್ಸ್, ನಾಟ್ ಎ ಬ್ಯಾಡ್, ಪರವಾಗಿಲ್ಲ. ತುಂಬ ಖುಷಿ ಆಗುತ್ತೆ. ನೀವು ಎಲ್ಲರೂ ಒಂದು ವಿಹಾಸ್ದು ಶಾರ್ಟ್ಸ್ ನೋಡಿ. ರೂಬೀಸ್ ಹ್ಯಾಪಿ ಹೋಮ್ ಅಂತಲೇ ಬರುತ್ತೆ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆದರೆ ಸಾಕು. ಇಲ್ಲ ಇದಕ್ಕೆ ಸಬ್ಸ್ಕ್ರೈಬ್ ಆದ್ರೂ ನಿಮಗೆ ಅದು ಶಾರ್ಟ್ಸ್ ಹಾಗೆ ಕಂಟಿನ್ಯೂ ಆಗುತ್ತೆ. ಎಲ್ಲರೂ ನೋಡಿ ಫ್ರೆಂಡ್ಸ್. ಅಷ್ಟೆಲ್ಲ ಬುದ್ಧಿ ಹೇಳಿದ್ವಿ ತಾನೆ. ಮತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಹತ್ರ ಕೂತ್ಕೊಂಡು ಟಿ ವಿ ನೋಡ್ತಿದ್ದಾನೆ. ಇವನ ಹತ್ರ ಇದೇ ಆಗೋಯ್ತು ನನಗೆ. ಚಿಕ್ಕದಾಗಿ ಇವನಿಗೆ ಬುದ್ಧಿ ಹೇಳ್ತಾನೆ ಇರಬೇಕು, ಸಾಕಾಗೋಗಿದೆ ನನಗೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಗುಡ್ ನೈಟ್.